ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ ಬಾಳಿನ ದೀಪ ನಿನ್ನ ನಗು ದೇವರ ರೂಪ ನೀನೆ ಮಗು ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ ನಕ್ಕಾಗತಾನೆ ಅಂದ ಇರುವುದು ತುಂಬಿ ಬರುವುದು ಚಂದ್ರ ನಕ್ಕಾಗತಾನೆ ಬೆಳಕು ಬರುವುದು. ರಾಜ್ಕುಮಾರ್ ಹುಟ್ಟುಹಬ್ಬ ಅಂದರೆ ಬಂಗಾರಪೇಟೆಯಲ್ಲಿ ಏನೋ ಒಂಥರ ಪುಳಕ, ಅದರಲ್ಲಿ ಸ್ಪೆಷಲ್ ಆಗಿ ನಾವು ಬೇಕು ಸೀನಾಗಿ ಇಲ್ಲಿ ಒಂದು ವಿಚಾರ. ಹಲವಾರು ವರ್ಷಗಳಿಂದ ಬೇಕರಿ ಶ್ರೀನಿವಾಸವರು ತಮ್ಮದೇ ಆಗಿರ್ತಕ್ಕಂಥ ಸ್ನೇಹಿತರನ್ನ ಕಟ್ಕೊಂಡು ನಮ್ಮನ್ನು ಕರೆದು ಹುಟ್ಟುಹಬ್ಬವನ್ನು ಭಾಳ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದಾರೆ. ನಮಗೇನಪ್ಪ ಅಂದರೆ ಒಂದು ಹೊರಗೂ ಸಂತೋಷ ಎರಡು. ನಮ್ಮದು ಯಾವುದೇ ಇಂಪಾರ್ಟೆಂಟ್ ಕಾರ್ಯಕ್ರಮಗಳಾದರೆ ಕನ್ನಡ ಸಂಘದಲ್ಲಿ ನಾವು ಪ್ರತಿ ವರ್ಷ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ರಾಜ್ಕುಮಾರ್ ಕಾರ್ಯಕ್ರಮ ಮಾಡಬೇಕು ಅಂತಂದರೆ ಈತ ಅಡ್ಡ ಸಮಾಜಿಗೆ ಹೇಳ್ತಾ ಇದ್ದೀವಿ. ಯಾಕೆ ಅಂತಂದರೆ ಅದು ಮಾಡಲಿಕ್ಕೆ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಾ ಇಲ್ಲ. ತುಂಬ ಹೃದಯದಿಂದ ಅರ್ಥಪೂರ್ಣವಾಗಿ ಎಲ್ಲರೂ ಒಟ್ಟುಗೂಡಿಸ್ಕೊಂಡು ಅದೇನೋ ಆತನಿಗೆ ಇಷ್ಟ, ನಿಮಗೂ ಇಷ್ಟನೇ. ಅದಕ್ಕೋಸ್ಕರ ಆ ಒಂದು ಭಾಗ ಏನಿದೆ ನಿಮ್ಗೆ ಸೇರಪ್ಪ ಒಪ್ಪದೇಣ. ಎಲ್ಲ ನಮಗೆಲ್ಲ ಕೈ ಕಾಲು ಕಿವಿ ಕಣ್ಣು ಎಲ್ಲ ಚೆನ್ನಾಗಿರೋರಿಗೆ ಕೆಲವೆಲ್ಲ ಸರಿಯಾಗಿ ಮಾಡಲ್ಲ. ಅದು ಎಲ್ಲಿ ನ್ಯೂನ್ಯತೆ ಅನಿಸೋದೇ ಇಲ್ಲ. ಕಾಲಾಗಿದ್ದರೂ ಸಹ ನಮ್ಮ ರಂಗಣ್ಣ ಅವಾಗ ಹೇಳ್ತಾ ಇರ್ತಾರೆ, ಯಾವುದೊಂದು ಹೋರಾಟಕ್ಕೆ ಇಲ್ಲಿಂದ ವಿಧಾನಸೌಧವರೆಗೂ ಒಂದು ಕಾಲಲ್ಲಿ ಕಾಲ್ನಡಿಗೆ ಹೋಗಿದ್ದ ಅಂತೇಳಿ ಅದೇನು ತೋರಿಸಂತಂದ್ರೆ ಒಂದು ಉಡುಪು ಕಮಿಟ್ಮೆಂಟ್ ಮಾಡಲೇಬೇಕು ಅಂತೇಳಿ. ಆ ರೀತಿ ಪ್ರತಿ ವರ್ಷ ಪ್ರತಿ ವರ್ಷ ಈ ಥರ ರಾಜ್ಕುಮಾರ್ ಹುಟ್ಟುಹಬ್ಬವನ್ನು ಒಂದು 2-3 ದಿವಸ ಮೊದಲೇ ಎಲ್ಲರಿಗೂ ಹೇಳ್ತಾ ಇರ್ತಾರೆ, ಇನ್ನೇನು ಮುರಳಿ ಪ್ರಸಾದ ಎಲ್ಲ ಸಾರ್ ಎಲ್ಲ ಬರಬೇಕು ಮಾಡಬೇಕು ಅಂತೇಳಿ. ಸೊ ಎಷ್ಟು ಜನ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಯಾವ ಉದ್ದೇಶದಿಂದ ಮಾಡ್ತಾ ಅದು ಭಾಳ ಮುಖ್ಯ. ಆ ರೀತಿ ಮುಂದಿನ ವರ್ಷಗಳಲ್ಲಿ ಇದೇ ರೀತಿ ಅವರ ಒಂದು ಆದರ್ಶಗಳನ್ನು, ರಾಜ್ಕುಮಾರ್ ಅವರ ಸಿದ್ಧಾಂತಗಳನ್ನು ಅವ್ರು ಹಾಕ್ಕೊಟ್ಟ ದಾರಿಯಲ್ಲಿ ನಾವೆಲ್ಲ ನಡಿಬೇಕು ಅಂತ ವರ್ಷಕ್ಕೊಂದ್ಸಲ ಅವರು ನೆನಪು ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇಡೀ ಬಂಗಾರಪೇಟೆ ಜನತೆ ಪರವಾಗಿ, ನಮ್ಮ ಕನ್ನಡ ಸಂಘದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಭಗವಂತ ನಮ್ಮ ಬೇಕರಿ ಶ್ರೀನಿವಾಸ ಒಳ್ಳೆಯ ಸುಖ ಶಾಂತಿ ನೆಮ್ಮದಿ ಆರೋಗ್ಯವನ್ನು ಕೊಟ್ಟು ಇನ್ನು ಮುಂದಿನಗಳಲ್ಲಿ ಈ ಕೈಕಲ್ಲಿ ಉತ್ತಮ ಕೆಲಸಗಳನ್ನು ಮುಂದುವರಿಸ್ಕೊಂಡು ನಾವು ನಿಮ್ಮ ಜೊತೆಯಲ್ಲಿ ಸದಾ ಇರ್ತೀವಿ ಅಂತೇಳಿ ನಮಸ್ಕಾರ. ಡಾಕ್ಟರ್ ರಾಜ್ಕುಮಾರ್ ಲಾಲ ಟಗಟಗಟ ಲಾಲ ಟಗಟಗಟ ಲಾಲ ಟಗಟಗಟ ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.